ತಂತ್ರಜ್ಞಾನ ಬಳಕೆ ಕೃಷಿ ಉತ್ಪನ್ನಗಳ ಗುಣಮಟ್ಟ ವರ್ಧನೆ ಅವುಗಳ ಸಂಸ್ಕರಣೆ ಮಾರುಕಟ್ಟೆ ಹೀಗೆ ಎಲ್ಲ ವಿಷಯದಲ್ಲೂ ಇಸ್ರೇಲ್ ಉತ್ತಮ ಹೆಸರು ಸಂಪಾದಿಸಿದೆ ಆದ್ದರಿಂದ ರೈತರು ಇಸ್ರೇಲ್ ಮಾದರಿ ಕೃಷಿ ಪದ್ಧತಿ ಅಳವಡಿಸಿಕೊಳ್ಳಬೇಕೆಂದು ಎಪಿಎಂಸಿ ಅಧ್ಯಕ್ಷ ಸಿದ್ದುಗೌಡ ಅಫ್ಜಲಾಪು ಹೇಳಿದರು ಪಟ್ಟಣದ ತಹಶೀಲ್ ಕಚೇರಿ ಆವರಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ಭಾನುವಾರ ಹಮ್ಮಿಕೊಂಡಿದ್ದ 2022-23 ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣೆ ಹಾಗೂ ಕೃಷಿ ಅಭಿಯಾನ ಚಾಲನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು ಹೊಸ ನೀರಿನ ಕೊರತೆ ಮತ್ತು ಅನಾನುಕೂಲ ಹವಾಮಾನ ಪರಿಸ್ಥಿತಿಯಲ್ಲೂ ಇಸ್ರೇಲ್ ಇಳುವರಿ ಗರಿಷ್ಠ ಮಟ್ಟದಲ್ಲಿದ್ದು ಕೃಷಿ ತಂತ್ರಜ್ಞಾನದಲ್ಲಿ ಜಾಗತಿಕ ನಾಯಕ ಎನಿಸಿಕೊಂಡಿದೆ ಅನೇಕ ಸಂಕಷ್ಟಗಳನ್ನು ಎದುರಿಸುತ್ತಿದ್ದ ರೈತರಿಗೆ ಸರ್ಕಾರಗಳು ಹೊಸ ಹೊಸ ಯೋಜನೆಗಳನ್ನು ಜಾರಿಗೊಳಿಸಬೇಕೆಂದಾಗ ಮಾತ್ರ ರೈತರ ಜೀವನ ಹಸನಗೊಳಿಸಲು ಸಾಧ್ಯ ಎಂದು ಹೇಳಿದರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭೀಮಣ್ಣ ಸಾಲಿ ಪುರಸಭೆ ಅಧ್ಯಕ್ಷ ಮಲ್ಲಿಕಾರ್ಜುನ ಕಾಳಗಿ ಸಹಾಯಕ ಕೃಷಿ ನಿರ್ದೇಶಕ ಸಂಜೀವ್ ಕುಮಾರ್ ಮನಕಾರ್ ಮಾತನಾಡಿದರು ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷೆ ಶ್ರುತಿ ಪೂಜಾರಿ ವಿನೋದ್ ಗುತ್ತೇದಾರ್ ತೋಟಗಾರಿಕೆ ಇಲಾಖೆ ಅಧಿಕಾರಿ ಸಿದ್ದಣ್ಣ ಅಣಬಿ ಶಿಕ್ಷಣ ಇಲಾಖೆ ಅಧಿಕಾರಿ ಮಲ್ಲಿಕಾರ್ಜುನ ಸೇಡಂ ಅರಣ್ಯ ಇಲಾಖೆ ಅಧಿಕಾರಿ ವಿಜಯ್ ಕುಮಾರ್ ಕೃಷಿ ಇಲಾಖೆ ಅಧಿಕಾರಿಗಳಾದ ಕರುಣೇಶ್ ಸೌಮ್ಯ ಸೇರಿದಂತೆ ಅನೇಕರಿದ್ದರು ಸಂತೋಷ ಕುಮಾರ ಎಂ ಕಟ್ಟಿಮಣಿ ಜೆಕೆ ನ್ಯೂಸ್ ಕನ್ನಡ ಚಿತ್ತಾಪುರ ಯಾವುದೇ ಸರ್ಕಾರ ಕೊಡ್ತಕ್ಕಂತದ್ದು ವ್ಯವಸ್ಥೆ ಇರ್ತಕ್ಕಂತದ್ದು ಅದನ್ನು ಇವತ್ತು ನಮ್ಮ ಸರ್ಕಾರ ಇವತ್ತು ಯಾವುದೇ ಇವತ್ತು ನಮ್ಮ ರೈತರ ಸರ್ವ ಇವತ್ತು ಯಾವಾಗಲೂ ಯಾವುದೇ ಸರ್ಕಾರ ಇವತ್ತು ಕೇಂದ್ರದಲ್ಲಿ ಇರ್ಬೋದು ರಾಜ್ಯದಲ್ಲಿ ಇರ್ಬೋದು ಸರ್ಕಾರಗಳು ರೈತರ ಬೆನ್ನೆಲುಬು ಅಂತ ಏನು ಹೇಳ್ತಿದ್ದಾರೋ ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಯಾವುದಾದ್ರೆ ಇವತ್ತು ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಿಂದ ರೈತರ ಬಗ್ಗೆ ಚಿಂತನೆ ಮಾಡಿ ಸಾಮಾಜಿಕ ನ್ಯಾಯದ ಬಗ್ಗೆ ಚಿಂತನೆ ಮಾಡ್ಕೋಕ್ಕಂಥ ನಾಯಕರು ಇವತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕ ಪ್ರಿಯಾಂಕಾ ಕರಿಗೌಡ ನಮಗೆ ಪ್ರತಿಯೊಂದು ಸಂದರ್ಭದಲ್ಲಿ ನಾವು ಇಷ್ಟ ಮಾಡಬೇಕು ನಾವು ರೈತರಿಗೆ ನಮ್ದು ಆಕ್ಚುಲಿ ಡೀಪ್ ಬ್ಲ್ಯಾಕ್ ಸಾಯಿಲ್ ಎಲ್ಲ ಕಡೆ ಲ್ಯಾಂಡ್ ಚೆನ್ನಾಗಿದೆ ಆದ್ರೆ ಮಿನಿಮಮ್ ನಮಗೆ 100 mm ಮಳೆ ಬಂತಂದ್ರೆ ಎಷ್ಟು ನಾವು ಬಿತ್ತನೆ ಮಾಡಬಹುದು ರೈತರು ಬಿತ್ತನೆ ಬೀಜಗಳನ್ನು ತಗೊಂಡು ಹೋಗ್ರಿ ಆದ್ರೆ ಒಯ್ದು ಮನೇಲಿ ಇಟ್ಕೊಂಡು ಇನ್ನೊಂದು ಮಳೆ ಆದ ನಂತರನೆ ಬಿತ್ತನೆ ಮಾಡಬೇಕು ಮತ್ತೊಂದೇನಂದ್ರೆ ಬಿತ್ತನೆ ಮಾಡೋಕ್ಕಿಂತ ಮೊದಲು ಕಂಪಲ್ಸರಿ ಎಲ್ಲ ರೈತರು 3-4 ತಾಸಾದ್ರೂ ಬೀಜಗಳನ್ನ ಬಿಸಿಲಲ್ಲಿ ಒಣಗಿಸ್ಬೇಕು ನಮ್ಮ ಹತ್ರ ಪಾಕೆಟ್ ಬೀಜ ತಗೊಂಡು ಹೋದ್ರೆ ಯಾಕಂದ್ರೆ ಮೊಳಕೆ ಪ್ರಮಾಣ ಚೆನ್ನಾಗಾಗುತ್ತೆ ಬೀಜ ನೀವು ಪರ್ಚೇಸ್ ಮಾಡಿದ್ರೆ ಅಂತಂದ್ರೆ ಬಿತ್ತನೆ ಮಾಡೋಕ್ಕಿಂತ ಮೊದಲು 3-4 ತಾಸ ಸುಳು ಬಿಸಿಲಿನಾಗ ಬೀಜ ಒಣಗಿಸಿದ ನಂತರನೆ ಬಿತ್ತನೆ ಮಾಡಬೇಕು ಮತ್ತೆ ಬೀಜೋಪಚಾರ ಮಾಡಬೇಕು ಆಮೇಲೆ ಯಾವುದೇ ರೈತರು ನೀವು ನಮ್ಮಲ್ಲಿ ಬೀಜಗಳನ್ನು ಪರ್ಚೇಸ್ ಮಾಡ್ತೀರಿ ಬೀಜ ಪರ್ಚೇಸ್ ಮಾಡಿದ ನಂತರ ಕೀಟನಾಶಕ ರಸಗೊಬ್ಬರ ಎಲ್ಲಿ ಪರ್ಚೇಸ್ ಮಾಡ್ತೀರಿ ನಮ್ಮ ನಾಗವಾರ ಹುಬ್ಬಳ್ಳಿಯಲ್ಲೂ ಸಾಕಷ್ಟು ಅಂಗಡಿಗಳು ಇದಾವೆ ಚಿತ್ತಾಪುರಲ್ಲೂ ಸಾಕಷ್ಟು ಅಂಗಡಿಗಳು ಇದಾವೆ